ಕರುನಾಡು ಸ್ವರ್ಗದ ಸೀಮೆ ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು. ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನಿರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನವೋ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಗೌರವ ಸಮರ್ಪಣೆಯಾಗಿ ಪುಷ್ಪನಮನವನ್ನು ಸಲ್ಲಿಸಬೇಕಾಗಿ ಗಣ್ಯರಿಗೆ ಕೇಳಿಕೊಳ್ಳಿ. ತುಂಬಾ ಮನಸ್ಸಿಗೆ ನೋವಾಯಿತು. ಒಂದು ಹೆಮ್ಮೆ ಅಂದರೆ 114 ವರ್ಷ ಅವರು ಬದುಕಿದ್ರು ಅನ್ನೋದು ನಿಜಕ್ಕೂ ಅಚ್ಚರಿಯ ಸಂಗತಿ. ಸಾಲು ಮರಗಳು ಇಂದು ತಾಯಿಯನ್ನು ಕಳೆದುಕೊಂಡು ಅನಾಥವಾಗಿ ಹೋಗಿವೆ ಭೂಮಿ ತಾಯಿಯ ಮಡಿಲು. ಮಗುವನ್ನು ಕಳೆದುಕೊಂಡು ಕಣ್ಣೀರು ಇಡುತ್ತಿದೆ, ಪಂಚಭೂತಗಳು ತಲೆಬಾಗಿ ಸಂತಾಪ ಸೂಚಿಸಿವೆ. ಮುಕ್ಕೋಟಿ ದೇವರುಗಳು ಕೈ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಮಕ್ಕಳಿಗೋಸ್ಕರ ಒಬ್ಬರು ಕನ್ನಡ ಸಾಹಿತ್ಯ ಪರವಾಗಿ ಒಬ್ಬ ಪರಿಚಯ ಮಾಡಿಕೊಡುವಂಥ ಒಬ್ಬ ಗಣ್ಯರು. ಮಕ್ಕಳಿಗೋಸ್ಕರ ಯಾರನ್ನು ಏನಕ್ಕೆ ಕರಿಬೇಕು? ನಮ್ಮ ಯು ಹ್ಯಾವ್ ಬೀನ್ ಪ್ಲಾಂಟೆಡ್ ಅಂತ ಅಂದರೆ ನಾವು ತುಂಬ ಸಮಯದಲ್ಲಿ ನಾವು ಅನ್ಕೋತೀವಿ ನಮ್ಮ ಲೈಫಲ್ಲಿ ಏನೂ ಆಗ್ತಾ ಇಲ್ಲ, ಏನು ಸಾಧಿಸೋಕೆ ಆಗ್ತಾ ಇಲ್ಲ, ಏನೂ ನಡೀತಾ ಇಲ್ಲ, ಏನು ಮಾಡಿದರೂ ವರ್ಕೌಟ್ ಆಗ್ತಾ ಇಲ್ಲ ಅಂದಾಗ ಬಟ್ ಆ ಟೈಮಲ್ಲಿ ನಾವು ಕುಗ್ಬಾರ್ದು. ಸೊ ಇಲ್ಲಿಂದ ಇದು ಎಂಡ್. ನಿಮ್ಮ ಜೀವನ ಎಲ್ಲ ಕೂಡ ಮುಂದಿನ ಜೀವನ ಕಲರ್ಫುಲ್ ಆಗಿ ಉತ್ತಮವಾಗಿರುವಂಥ ಮಾತುಗಳನ್ನ ಒಬ್ಬ ಶಿಕ್ಷಕರಾಗಿ ಮಾತಾಡುವಂಥ ಮಾತುಗಳು, ಮಕ್ಕಳ ಬಗ್ಗೆ ಮಾತನಾಡಿದಂಥ ಮಾತುಗಳು, ಸಾಹಿತ್ಯದ ಬಗ್ಗೆ ಮಾತನಾಡಿದ ಮಾತುಗಳು, ಅವ್ರ ಜೀವನ ಅನುಭವದಲ್ಲಿ ಅನುಭವಿಸಿದ ಮಾತುಗಳು, ಅವರು ಹಾಸ್ಯ ಸಾಹಿತ್ಯಾಗಿ
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆ